ಅಪ್ಪಯ್ಯ ಅಜ್ಜಿ ತಾತಯ್ಯ ಯಾವಾಗ ಬರ್ತಾರೆ ಮನ್ಯಾಗ ಸ್ಯಾನೆ ಬೋರು ನೀನ್ ಬೋರ್ ಅಂತ ಇದ್ಯಾ ಅವರು ನೋಡಿದ್ರೆ ಹೆಂಗ್ ಹನಿಮೂನ್ ಕಪಲ್ ತರ ಮಜ್ವಾಗಿದಾರೆ ಅಲ್ಲಿ ಅಪ್ಪಯ್ಯ ಏ ನಿಜವಾಗ್ಲೂ ಹೇಳ್ತಾ ಇದೀನಮ್ಮ ನಾನು ಹೋಗಿದ್ನಲ್ಲ ನೋಡಕ್ಕೆ ಅಂತ ದೇ ಆರ್ ಪರ್ಫೆಕ್ಟ್ಲಿ ಆಲ್ ರೈಟ್ ಅಂಡ್ ಹ್ಯಾಪಿ ಆ ಗ್ರೀನ್ರಿ ಮಧ್ಯೆ ತುಂಬಾ ನೆಮ್ಮದಿಯಾಗಿದ್ದಾರೆ ಈಗ ನಾವು ಕರೆದ್ರೂ ಅವರು ಬರಲ್ಲ ಅಪ್ಪಯ್ಯ ಈ ಕಂಬ್ಲಿ ಕಾಲಿಂಗ್ ಅಂತ ಹೇಳಿ ಮುಂದಿನ ಕ್ಷಣನೇ ಗಂಟು ಮುಟ್ಟೆ ಪ್ಯಾಕ್ ಮಾಡ್ಕತಾರೆ ಈಗ ಸದ್ಯಕ್ಕೆ ಬೇಡಮ್ಮ ಈ ವೈರಸ್ ಇನ್ಫೆಕ್ಷನ್ ಇವೆಲ್ಲ ಸ್ವಲ್ಪ ಕಡಿಮೆ ಆಗಲಿ ಆಮೇಲೆ ಕರ್ಕೊಂಡು ಬರೋಣ ಹೌದು ವಯಸ್ಸಾಗಿರರು ಅಲ್ಲಿದ್ರೇನೇ ಸರಿ ಅನಿಸ್ತದೆ ಸರಿ ಅಪ್ಪಯ್ಯ ಹಂಗೆ ಆಗಲಿ ಅವ್ವಾ ನಿನ್ ಸ್ಯಾನೆ ಅದೃಷ್ಟ ಮಾಡಿದ್ಯಾವ ನಮ್ಮ ಅಜ್ಜಿ ಅಂತವರು ನಿಂಗೆ ಒಳ್ಳೆ ಅತ್ತೆ ಸಿಕ್ಕವರೆ ಹೌದು ಕಮಲಿ ನಿಂಗೂ ಏನು ಕಮ್ಮಿ ಇಲ್ಲ ಬಿಡು ತಾರಮ್ಮರು ನಿನ್ನ ಅವ್ವನ ತರ ನೋಡ್ಕತಾರೆ ಎಷ್ಟು ಧೈರ್ಯ ಇದ್ರೆ ನಮ್ಮ ಮನೆ ಒಳಗೆ ಕಾಲಿಡ್ತೀಯಾ ನೀನು ಸಾಲದಕ್ಕೆ ನನ್ನ ಮುಂದೆನೇ ನಿಂತು ಸಲಗೆಯಿಂದ ಮಾತಾಡ್ತೀಯಾ ಎಷ್ಟು ದಿಮಾಕು ನಿನಗೆ ಸರಿ ಬರ್ತೀನಿ ಅದೇ ಒಂದು ನಿಮಿಷ ಏನು ಗೊರೆ ನೆನ್ನೆ ನಮ್ಮ ಅನಿಕನ್ನ ಯಾರೋ ಕೇಳ್ತವ್ರೆ ಅಂತ ಹೇಳ್ತಿದ್ರಲ್ಲ ಅದಕ್ಕೆ ನೆನ್ನೆನೇ ಉತ್ತರ ಹೇಳಿದ್ನಲ್ಲ ಅವಳು ಮದುವೆಗೆ ಒಪ್ಪಿದಾಳೆ ಅನ್ನೋದು ನನಗೇನೋ ಸತ್ಯ ಅನಿಸ್ತಾ ಇಲ್ಲ ಇನ್ನೊಮ್ಮೆ ಮಾತಾಡ್ತೀಯ ನೋಡು ನನಗಂತೂ ಆಗಲ್ಲ ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ ನೋಡು ಅವಳು ಒಪ್ಪಿದ್ರೆ ನನಗೇನು ಸಮಸ್ಯೆ ಇಲ್ಲ ಬರಲ್ಲ ಅವ್ವ ಅನಿಕಂತವ ನಾನು ಮಾತಾಡ್ಲಾ ನೀನ್ ಮಾತಾಡಿವೆ ಅವಳು ಒಪ್ಪಿಕೊಂಡಿಲ್ಲ ಅಂದ್ರೆ ನಿಂಗೆ ಯಾಕವ್ವ ಕೇಳೋ ರೀತಿಯಲ್ಲಿ ಕೇಳಿದ್ರೆ ಯಾಕೆ ಒಪ್ಪಕ್ಕಿಲ್ಲ ಹೇಳು ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಬಿಡು ಅನಿಕಾ ಹಾಯ್ ಬಾ ಕಮಲಿ ಲ್ಯಾಪ್ಟಾಪ್ ತಂದಿದ್ಯಾ ಏನಾದರೂ ಹೇಳೋದಿತ್ತ ಹೂ ಅನಿಕಾ ಏನು ಅದು ಕಾಲೇಜಿಂದ ನೋಟ್ಸ್ ಕಳ್ಸೋರೆ ಯಾಕೆ ನೀನು ನೋಡ್ನಿಲ್ವಾ ನೋಟ್ಸಾ ನಿಜವಾಗ್ಲೂ ನಂಗೆ ಇಂಟ್ರೆಸ್ಟ್ ಇಲ್ಲ ಕಮಲಿ ಕ್ಲಾಸಲ್ಲೇ ಅವ್ರ ಪಾಠ ಕೇಳಕ್ಕೆ ನಂಗೆ ಬೋರು ಇನ್ನೀ ಆನ್ಲೈನ್ ಕ್ಲಾಸಸ್ ನಾಟ್ ಫಾರ್ ಮೀ ಅನಿಕಾ ಆದರೆ ಯಾಕೋ ನೋಟ್ಸ್ ಡೌನ್ಲೋಡ್ ಆಯ್ತಿಲ್ಲ ಅದು ಏನಾಗೈತೆ ಅಂತ ಸಿ ನೋಡ್ತೀಯಾ ಯಾಕನಿಕಾ ಅದೇನಾಗೈತೆ ಅಂತ ಅವ್ಸಿ ನೋಡೋದಲ್ವಾ ನೀನ್ ಇದಕ್ಕೋಸ್ಕರ ಬಂದಿಲ್ಲ ಅಂತ ನನಗೆ ಗೊತ್ತು ಕಮಲಿ ಏನ್ ವಿಷಯ ಅಂತ ನೇರವಾಗಿ ಹೇಳು ಹೌದು ಅನಿಕಾ ನಾನು ಇಂತವ ಬೇರೆ ವಿಷಯನೇ ಮಾತಾಡಕ್ ಬಂದಿವ್ನಿ ಅದನ್ನೇ ಹೇಳು ಏನಂದ್ರೆ ಈಗ ನಂದು ಮತ್ತೆ ರಿಸಿ ಸರ್ ನಿಶ್ಚಿತಾರ್ಥಕ್ಕೆ ಯಾವುದೇ ತರ ಅಡೆತಡೆ ಇಲ್ಲ ಅದಾದ್ಮ್ಯಾಕೆ ನಮ್ಮಿಬ್ರು ಮದ್ವೆ ಆಮೇಲೆ ನಾನು ಅವ್ರ ಮನೆಗೆ ಹೊಟ್ಟೋಯ್ತೀನಿ ಆದ್ರೆ ನಿಂಗೂ ಒಳ್ಳೆ ಕಡೆ ಸಂಬಂಧ ಅನ್ನೋದಾಗ್ಬೇಕಲ್ವಾ ಅನಿಕಾ ಅಪ್ಪಯ್ಯ ಹೇಳೋರೆ ನಿಂಗೂ ಗಣ್ಣೋಡೋರಂತೆ ನೀನ್ ಒಪ್ಪಿದ್ರೆ ಎಷ್ಟೊತ್ತಿಗೆ ಹೀಗೆ ಕೂತಿರ್ತೀಯ ಅದೇಳು ರೆಡಿಯಾಗು ತಾರಾ ನಿಮಗೆ ಹೇಳ್ತಿರೋದು ಆನ್ಲೈನ್ ಮೀಟಿಂಗ್ ಇದೆ ಪ್ಲೀಸ್ ಬೇಗ ರೆಡಿಯಾಗು ಅದೇನು ಮೀಟಿಂಗೋ ನೀವೇ ನೋಡ್ಕೊಳ್ಳಿ ರಮೇಶ್ ನಾನು ಯಾವುದನ್ನು ಅಟೆಂಡ್ ಮಾಡಲ್ಲ ಓ ಗಾಡ್ ತಾರಾ ಇದು ತುಂಬ ಇಂಪಾರ್ಟೆಂಟ್ ಮೀಟಿಂಗು ಹೊಸ ಪ್ರಾಜೆಕ್ಟ್ ಬಗ್ಗೆ ನಾವಿಬ್ಬರು ಅಪ್ರೂವಲ್ ಕೊಡಬೇಕು ಮತ್ತು ಪಾರ್ಟ್ನರ್ಸು ನೀನು ಎಲ್ಲಿ ಅಂತ ಕೇಳಿದ್ರೆ ನಾನೇನು ಹೇಳಿ ತಾರಾ ನನ್ನದಾಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ ತುಂಬ ಸಿಲ್ಲಿಯಾಗಿರು ಕಮ ಬೇಗ ರೆಡಿ ಹಾಕು ಆರ್ ಯು ಓಕೆ ಜ್ವರ ಇದೆಯಾ ಐ ಆಮ್ ಓಕೆ ರಿಷಿ
ನೋ ಮಾ, ನೀವು ನಾರ್ಮಲ್ ಆಗಿದ್ರೆ ಈ ಥರ ಇರಲ್ಲ. ಮನಸ್ಸಿಗೆ ಏನೋ ಹಚ್ಕೊಂಡಿದ್ದೀರಾ, ಏನಂತ ಹೇಳಿ. ನಾನು ಕೇಳಿ ಕೇಳಿ ಸಾಕಾಯ್ತು ರಿಷಿ, ಅದೇನು ಅಂತ ನೀನಾದರೂ ಕೇಳು. ರಿಷಿ ಏನಿಲ್ಲ ಅನ್ನಲ್ಲ, ಬಿಡು, ಸ್ವಲ್ಪ ತಲೆನೋವಷ್ಟೇ. ಇನ್ನೂ ತಲೆನೋವಾ? ಇನ್ನು ಡಿಲೇ ಮಾಡೋದ್ರಲ್ಲಿ ಅರ್ಥ ಇಲ್ಲ, ನಾನು ಹೋಗಿ ಡಾಕ್ಟ್ರನ್ನ ಕರಿತೀನಿ. ರಿಷಿ ಪ್ಲೀಸ್, ನನಗೇನೂ ಆಗಿಲ್ಲ, ಏನಾದರೂ ಆದರೆ ನಾನೇ ಹೇಳ್ತೀನಿ. ಈಗ ನೀವಿಬ್ರು ನನ್ನನ್ನು ಒಂಟಿಯಾಗಿರೋಕೆ ಬಿಡಿ ಪ್ಲೀಸ್. ಮಾ, ನೀವು ಹೀಗಿರೋದನ್ನ ನನ್ನ ಕೈಯಲ್ಲಿ ನೋಡೋದಕ್ಕಾಗಲ್ಲ. ಹಾಗಂತ ನಾನು ಹೇಳಿದ್ದನ್ನೆಲ್ಲ ನೀನು ಮಾಡ್ತಿದ್ಯಾ ರಿಷಿ? ಅಂದ್ರೆ ಅಮ್ಮ ತಾರಾ, ಏನ್ ಮಾತಾಡ್ತಿದ್ಯಾ? ನನಗೆ ಸ್ವಲ್ಪ ತಲೆನೋವು ಅಷ್ಟೆ, ರಿಲ್ಯಾಕ್ಸ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಪ್ಲೀಸ್ ನೀವ್ಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅನಿಕಾ ಕೋಪ ಮಾಡ್ಕೊಂಬೇಡ, ನಾನು ಹೇಳೋದ್ನ ಹೊಸಕ್ಕೆ ಹೇಳು. ಏನ್ ಹೇಳಕ್ ಬಂದೆ ನೀನು? ನನ್ ಮೇಲೆ ಇರೋ ಸಿಂಪತಿನ ಅಥವಾ ನಿನ್ಗೆಲ್ಲ ಕ್ಲಿಯರ್ ಆಯ್ತು ಅನ್ನೋ ಆಟಿಟ್ಯೂಡಾ? ಹಂಗಲ್ಲ ಅನಿಕಾ. ನೋಡು ಕಮಲಿ, ನಿಂದು ಮತ್ತೆ ರಿಷಿದು ಇನ್ನೇನು ಡಿಸ್ಟರ್ಬೆನ್ಸ್ ಇಲ್ಲ ಅಂದ್ರೆ ನೀವು ಮದ್ವೆ ಮಾಡ್ಕೊಂಡು ಹೋಗ್ತಾ ಇದ್ದಿ. ನನ್ನನ್ನ ಈ ಮದ್ವೆ ಗಿದ್ವೆ ಸುದ್ದಿಗೆಲ್ಲ ಹೇಳ್ಕೋಬೇಡ, ಓಕೆ? ಅನಿಕಾ ಒಸಿ ಸಮಾಧಾನ ಮಾಡ್ಕೋ, ನಿನಗೆ ಕೋಪ ಬರ್ಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಹಿಂಗೆಲ್ಲ ಹೇಳಲಿಲ್ಲ. ಏಟ್ ದಿವಸ ಅಂತ ನೀನು ಹಿಂಗೆ ಇರ್ತೀಯ, ಅಪ್ಪಯ್ಯ ಬೇಸರ ಮಾಡ್ಕೊಳಲ್ವ ಹೇಳು. ಇನ್ನೊಬ್ರು ಬೇಜಾರು ಮಾಡ್ಕೋತಾರೆ ಅಂತ ಬಲಿಪೀಠಕ್ಕೆ ನನ್ನ ಕುತ್ತಿಗೆ ಕೊಡ್ಲ? ನೋ ಚಾನ್ಸ್. ಹಂಗ ಅನ್ಬೇಡ ಅನಿಕಾ, ಯಾರುವೆ ನಿನಗೆ ಕೆಟ್ಟಾಗ್ಲಿ ಅಂತ ಬಯಸೋಕಿಲ್ಲ, ಮುಖ್ಯವಾಗಿ ಅಪ್ಪಯ್ಯ. ನೀನ್ ಅವ್ವಂತವ ಮದ್ವೆಗೆ ಒಪ್ಪಿಗೆ ಐತೆ ಅಂತ ಹೇಳ್ದಂತಲ್ಲ. ಕಮಲಿ, ನಾನೀಗ ಹೇಗಿದ್ದೀನಿ? ನನ್ಗೀಗ ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಇಲ್ಲ ತಾನೆ, ನಾನ್ ಚೆನ್ನಾಗೇ ಇದ್ದೀನಲ್ವಾ? ನಾನ್ ಯಾರ ಹತ್ರನಾದ್ರೂ ಮದ್ವೆ ಮಾಡಿಸಿ ಅಂತ ಕೇಳ್ಕೊಂಡಿಲ್ಲ. ಮತ್ ಯಾಕೆ ಎಲ್ರೂ ನನ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಸಡನ್ ಆಗಿ ನೀನ್ ಬಂದು ಈ ವಿಷಯ ಹೇಳಿದ್ರಿಂದ ನನ್ ಕೋಪ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ಐಮ್ ಸಾರಿ ನಿನ್ ಮೇಲೆ ಕೂಗಾಡಿದ್ದಕ್ಕೆ. ನಂಗೆ ಅರ್ಥ ಆಯ್ತೈತೆ ಅನಿಕಾ. ಅರ್ಥ ಆದ್ರೆ ಖುಷಿನೇ. ಸಾರಿ ಅನಿಕಾ, ನಾನೀ ಕೇಳ್ಬಾರ್ದಿತ್ತು, ಕ್ಷಮಿಸ್ಬಿಡು. ನಿನ್ ನಿರ್ಧಾರನ ನಾನು ಅಪ್ಪ ಎಂತವ ಹೇಳ್ತೀನಿ. ಸದ್ಯಕ್ಕೆ ನಿನ್ ಮದುವೆ ಸೇನ ಯಾರು ಮಾತಾಡೋದ್ ಬೇಡ ಅಂತ ಅಪ್ಪ ಹೆಂಗ್ ತಿಳಿಸ್ತೀನಿ ಅನಿಕಾ. ಎಷ್ಟು ನಾಜುಕ ಬಂದು ಕಾರ್ಯ ಸಾಧಿಸಕ್ ನೋಡಿದ್ಲು. ಮೈ ಗಾಡ್, ಅಮ್ಮಮ್ಮ ಹೇಳಿದ್ದು ಸರಿಯಾಗೇ ಇದೆ. ಹಳ್ಳಿ ಹುಡುಗಿಗೇನು ಗೊತ್ತಿಲ್ಲ ಅಂತ ಮಾತ್ರ ಅನ್ಕೋಬಾರ್ದು. ಸ್ವಲ್ಪ ಯಾಮಾರಿದ್ರೆ ನನ್ನನ್ನೇ ಈ ಮನೆಯಿಂದ ಆಚೆ ಕಳಿಸ್ತಾಳೆ. ಬಾಪ ಸಂಬುಲಿಂಗ, ಎರಡ್ ದಿವಸ ಆಗಿತ್ತು ನಿನ್ ನೋಡಿ. ನಿಂಗೆ ನವೇ ಆರಾಮಾಗಿದ್ಬಿಟ್ಟೆ. ನಾನು ಹಳ್ಳಿಲಿ ಪಟ್ಟಿದ್ ಪಾಡ್ ನೋಡ್ಬೇಕಿತ್ತು ನೀನು. ಎಲ್ಲ ಕೆಲಸ ನಾನೇ ಮಾಡಿ ಮುಗಿಸಿದ್ದು. ಸದ್ಯ ನಾನಂತೂ ನಮ್ಮ ಹಳ್ಳಿಗೆ ಹೋಗಿಲ್ಲ, ಹೋಗಿದ್ದಿದ್ರೆ ಕೆಂಪಣ್ಣ ಇರೋ ಬರೋ ಕೆಲಸ ಎಲ್ಲ ನನ್ನ ತಲೆಗೆ ಕಟ್ತಿದ್ದ. ಹ್ಯಾಪಿ ಲಾಕ್ಡೌನ್ ಡೇ 1 ಡೇ 2 ಅಂತ ಮೆಸೇಜ್ ಮಾಡಿ ಹೊಟ್ಟೆ ಒರೆಸ್ತಿದ್ದಲ್ಲ ನೀನು. ನನಗೆ ನಮ್ಮ ಕಾಲೇಜ್ ಅಸೈನ್ಮೆಂಟ್ ನೋಡ್ಕೊಳ್ಳೋಕ್ಕೆ ಊರಲ್ಲಿ ನೆಟ್ವರ್ಕ್ ಇರಲಿಲ್ಲ. ಅದೆಷ್ಟು ಪಿಕ್ಚರ್ ನೋಡ್ಕೊಂಡು ಇಂಟರ್ನೆಟ್ ಖಾಲಿ ಮಾಡ್ಕೊಂಡ್ಯೋ ಏನೋ. ಸುಮ್ಕಿರಬೇ, ಈ ಪಿಕ್ಚರ್ಗಳು ನೋಡ್ಕೊಂಡು ಫೇಸ್ಬುಕ್ಕಲ್ಲಿ ಹಾಕೋರು ನೋಡಿದ್ರೆ ನಂಗೆ ಹೊಟ್ಟೆ ಉರಿತಿತ್ತು. ನಾನು ಮೈ ಬಾಕ್ಸಿಗೆ ಕ್ಯಾಮೆ ಮಾಡೋನು, ಪಿಕ್ಚರ್ ನೋಡಕ್ಕೆ ನಂತ ಸಮಯ ಎಲ್ಲ ಐತೆ. ಸರಿ ಬುಡ್ಲಾ, ತಮಾಷೆ ಮಾಡಿದೆ, ನೀನ್ ಬಂದಿದ್ದು ಸ್ಯಾನೆ ಒಳ್ಳೇದೇ ಆಯ್ತು. ಕಮಲಿ ಅಲ್ಲಿ ಕಮಲಿ, ನೀ ಒಳಿ ತಕ್ಷಣ ಬತ್ತೋಳ್ ನೋಡ್ಲಾ. ಏ ಕಮಲಿ, ಹಲೋ, ಹಿಂದಕ್ಕೆ ಹೋಗ್ಲಾ? ಸೋಷಿಯಲ್ ಡಿಸ್ಟೆನ್ಸಿಂಗು, 15 ದಿವಸ ಆಗೋ ಗಂಟ ನಿನ್ನ ನಂಬಕ್ ಆಗಕ್ಕಿಲ್ಲ. ಓ, ನನ್ನ ಮನೆ ಹೊಲ ಗದ್ದೆ ಬಿಟ್ಟು ಎಲ್ಲೂ ಹೋಗಿಲ್ರ? ಓ ಸಂಭು,
ಹೆಂಗಿದ್ಯಾ ಇವಾಗ ಬಂದ? ಹ್ಞೂ, ಈಗ ತಾನೆ ಬಂದೆ ಕಮಲಿ. ಯಾಕೆ ಡಲ್ಲಾಗಿದ್ಯಾ? ಹುಷಾರಿಲ್ವಾ? ಹುಷಾರಾಗೆ ಅವಳೆ, ಅವಳು ಬತ್ತಾರ ದಾರಿ ನೋಡಿದ್ರೆ ಅನಿಕನ್ ರೂಮಿಂದ ಬಂದಂಗೈತೆ, ಅದಕ್ಕೆ ಮಕವಸಿ ಡಲ್ಲಾಗೈತೆ. ಏನಾಯ್ತವಿ? ಅನಿಕಂತವ ಅವಳು ಮದುವೆ ವಿಷಯ ಮಾತಾಡೋಕ್ಕೆ ಅಂತ ಹೋದೆ ನಿಂಗೆ, ಆದರೆ ಅವಳು ಒಪ್ಪಿಗೆ ಇಲ್ಲ ಅಂತ ಕೋಪ ಮಾಡ್ಕೊಂಡು ಬೈದ್ಬಿಟ್ಲು. ಏನು ಬೈದ್ಬಿಟ್ಲಾ? ಏಟ್ ಧೈರ್ಯ ಅವಳಿಗೆ, ನನ್ನ ಕಮ್ಲಿನ ಬೈತಾಳ? ತಡಿ, ಅವಳು ನನ್ನ ಕೈ ನೋಡ್ಕೊಂಡು ಬರ್ತೀನಿ. ಏಯ್, ಯಾಕೆ ಹಿಂಗೆ ಅಡ್ತೀಯ ನಿಂಗೆ? ಇದ್ರಾಗೆ ನಂದುವೇ ತೆಪ್ಪೈತೆ, ನಾನು ಹೋಗಿ ಹಂಗೆ ಕೇಳ್ಬಾರ್ದಿತ್ತು. ಏ ಕಮ್ಲಿ, ಎಲ್ಲದನ್ನು ನೀನೇ ನಿನ್ನ ತಲೆ ಮ್ಯಾಕೆ ಹಾಕೋಬೇಡ, ನಿಂದೇನು ತೆಪ್ಪಿರಕ್ಕಿಲ್ಲ. ಆದರೆ ಒಪ್ಕೋಬೇಕಲ್ಲ. ಒಪ್ಪಿದ್ರೆ? ಒಪ್ಕೊಂಡ್ರೆ ಖುಷಿನೇ. ನಾನು ನೋಡ್ಕೋತೀನಿ ಬುಡ್ಕಂಬ್ಲಿ. ಸಂಭು ಬರ್ಲ. ಏನ್ ಹಿಂಗಿ ಸುಮ್ಕಿರು? ನೀನ ನೋಡಿದ್ರೆ ಏನೋ ಎಡ್ವರ್ಟ್ ಮಾಡಂಗೆ ಕಾಣ್ತೀಯ. ಅವಳು ಬೇರೆ ಸ್ಯಾನೆ ಕಾಪ್ ತಗೊಳ್ಳೆ. ಕಮಲಿ, ನಾನು ನೋಡ್ಕೋತೀನಿ ಅಂತ ಹೇಳ್ದೆ ತಾನೆ. ನೀ ಸುಮ್ಕಿರು. ಸಂಭು ಬರ್ಲ ನೀನು. ಪದೇ ಪದೇ ಮೈ ಮೇಲೆ ಬರೇ ಎಳಿಸ್ಕೋತೀನಲ್ಲ, ತಪ್ಪೆಲ್ಲ ನಂದೆ. ದಿಸ್ ಟೈಮ್ ಐ ಶುಡ್ ಹ್ಯಾವ್ ಬಿನ್ ಮೋರ್ ಕಾಷಿಯಸ್. ನಂಬ್ಕೊಂಡು ಹೋಗಿ ಹಳ್ಳಕ್ಕೆ ಬಿದ್ದೆ. ಅಮ್ಮಮ್ಮ, ಐ ಜಸ್ಟ್ ಹೇಟ್ ಯು. ತಾರಾ ಆಂಟಿ ಯೂಸ್ಲೆಸ್, ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ ಅಷ್ಟೇ. ಒಂದು ವಿಷಯ ಪ್ಲಾನ್ ಮಾಡಿದ್ರೆ ಬೇಸಿಕ್ ಆಗಿರ್ಬೇಕಾದಂತ ನಾಲೆಜ್ ಸಹ ಇಲ್ಲ. ನೀವು ಯಾವಾಗ್ಲೂ ಇರೋ ಹಾಗೆ ಮನೆಯೆಲ್ಲ ಓಡಾಡ್ಕೊಂಡು ಮನೇಲಿ ಇರೋರ್ಗೆಲ್ಲ ಕೆಲಸ ಹೇಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಏನೋ ಮಿಸ್ಸಿಂಗ್ ಅಲ್ವಾ? ಅದಕ್ಕೆ ನೀವೇ ಹೇಳಿ. ಅಂದ್ರೆ ಏನ್ ನೀನ್ ಹೇಳ್ತಾ ಇರೋದು? ಅದಕ್ಕೆ ಕೆಲಸ ಕೊಡಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದೀಯ ಈ ರಾಕ್ಷಸಿ? ಅದಕ್ಕೆ ಮೇಲೆ ನಿಂಗೇನು ಅಷ್ಟೊಂದು ಕೋಪ? ನೋಡಿ ಅದಕ್ಕೆ ನಾನೇನು ಹೇಳೇ ಇಲ್ಲ, ಆದರೆ ಇವಳೆ ಅಮ್ಮನ ನಿಮ್ಮ ಮೇಲೆ ಎತ್ಕಡ್ತಿರೋದು. ಅದ್ರಲ್ಲಿ ಏನಿದೆ ಅತ್ತೆ? ಏನು ಹೇಳಿದ್ರು ಅದನ್ನ ಮಾಡೋದು ನನ್ನ ಕರ್ತವ್ಯ ಅಲ್ವಾ? ಅಯ್ಯೋ ಹೋಗಿ ಅತ್ತೆಗೆ, ಇಷ್ಟು ಬೇಗ ನೀವು ಕಾಳ್ಗ ಬಿಟ್ಕೊಡೋ ಹಾಗಿಲ್ಲ. ಅತ್ತೆ ಸೊಸೆ ಜಗಳ ಆಡೋದನ್ನ ನಾವು ಒಂದ್ಸರಿನಾದ್ರೂ ನೋಡೋದು ಬೇಡ್ವಾ? ನನ್ನಿಂದ ಯಾವ ಜಗಳನೂ ಆಗೋದು ಬೇಡ. ಹಾಸಿನಿ ನೀನ್ ಬಾ, ಇವತ್ತು ನಾನೇ ಅಡುಗೆ ಮಾಡ್ತೀನಿ. ಅಮ್ಮ ಕುತ್ಕೋಮ್ಮ, ನೀನು ಯಾಕೆ ಟೆನ್ಷನ್ ತಗೊಂತೀಯ? ರಚನಾ ಅತ್ತೆ, ನೀವ್ಯಾಕೆ ತೊಂದರೆ ತಗೋತೀರಾ? ನಾ ಮಾಡ್ತೀನಿ, ಇವತ್ತೇನಾದ್ರು ಸಿಹಿ ಮಾಡೋಣ ಅನ್ಕೊಂಡೆ. ಸಿಹಿನಾ? ಏನ್ ವಿಶೇಷ ಅದಕ್ಕೆ ಇವತ್ತು? ವಿಶೇಷ ಏನಿಲ್ಲ, ಹಾಗೆ ಸುಮ್ಮನೆ. ಕರೆಕ್ಟ್ ಕರೆಕ್ಟ್, ವಿ ಡಿಸರ್ವ್ ಅ ಸ್ವೀಟ್ ಅಲ್ವಾ ಅಣ್ಣ? ಓ ಯಾ ಯಾ. ಓ ಯಾ ಅಲ್ಲ, ಗಂಡಸ್ರು ಸ್ವಲ್ಪ ಕಿಚನ್ ಅಲ್ಲಿ ಹೋಗಿ ಕೈಕಾಲು ಆಡಿಸ್ಬೇಕು. ನೀನ್ ಹೋಗಿ ಅತ್ತೆಗೆ ಹೆಲ್ಪ್ ಮಾಡು. ಯಾ ನೀನ್ ಹೇಳೋದ್ ನೋಡಿದ್ರೆ ನಾನೇನು ಕೆಲ್ಸಾನೇ ಮಾಡಲ್ಲ ಅನ್ನಂಗ್ ಹೇಳ್ತಿದ್ಯಪ್ಪ. ಓಹೋ, ಏನ್ ಕೆಲ್ಸ ಮಾಡ್ತಿದ್ಯಪ್ಪ? ಲಾಕ್ಡೌನ್ ಅಲ್ಲಿ ಆರಾಮಾಗಿ ಬುಕ್ಸ್ ಓದ್ಕೊಂಡು ಸಿನಿಮಾ ನೋಡ್ಕೊಂಡು ಕೂತಿದ್ದೆ. ದಪ್ಪ ಆಗಿದ್ಯಾ ಅಂತ ನಿನ್ ಫ್ಯಾನ್ಸ್ ಎಲ್ಲ ಫೀಲ್ ಮಾಡ್ಕೋತಿದ್ದಾರೆ ಗೊತ್ತಾ? ಇದೆಲ್ಲ ನನ್ನ ರೊಚ್ಚಿಗೆ ಬಿಡ್ಸೋದಿಕ್ಕೆ ನೀನ್ ಮಾಡ್ತಿರೋ ಉಪಾಯ ಅಂತ ನನಗ್ ಚೆನ್ನಾಗ್ ಗೊತ್ತು. ಆದ್ರೂ ಪರವಾಗಿಲ್ಲ, ನೀನ್ ಹಾಕಿರೋ ಸವಾಲ್ನ ನಾನು ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀನಿ. ಶಭಾಷ್, ಇದು ಸವಾಲ್ ಅಂತ ನಿಂಗೆ ಅರ್ಥ ಆಯ್ತಲ್ಲ. ಹಾಗಾದ್ರೆ ಇವತ್ತು ಫುಲ್ ಪ್ರಿಪರೇಷನ್ ನಿಂದೇನಾ? ಹಾ, ನನ್ನದೇ. ಸುಮ್ಮಿರಪ್ಪ, ಏನು ಬೇಡ, ಎಲ್ಲ ನಾನೇ ಮಾಡ್ತೀನಿ. ರಿಷಿ, ನೀ ಸ್ವಲ್ಪ ರೆಸ್ಟ್ ತಗೋ. ಏ ಇಲ್ಲ, ಅದಕ್ಕೆ ನಾನೇ ಮಾಡ್ತೀನಿ. ಮಾ, ನಿಮ್ಗೆ ಯಾವ ಸ್ವೀಟ್ ಇಷ್ಟ ಅಂತ ಹೇಳಿ. ವೇಟ್ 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 ವೇಟ್, ನಾನೇ ಹೇಳ್ತೀನಿ. ನಿಮ್ಗೆ ಶಾವಿಗೆ ಪಾಯಸ ಅಂದ್ರೆ ಇಷ್ಟ ತಾನೇ? ಇಷ್ಟ ಏನೋ ಹೌದು, ಆದ್ರೆ ಅದನ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ ಅಣ್ಣ. ನಿನ್ಗೆ ಮೊದ್ಲೇ ಸಕ್ಕರೆಗೂ ಉಪ್ಪಿಗೂ ವ್ಯತ್ಯಾಸನೇ ಗೊತ್ತಿಲ್ಲ. ಆದ್ರೆ ಸವಾಲ್ಗೂ ಹುಡುಗಾಟಕ್ಕೂ ವ್ಯತ್ಯಾಸ ಗೊತ್ತು. ನಾವು ಒಂದ್ಸಲ ಸವಾಲ್ ಒಪ್ಕೊಂಡ್ರೆ ಅದನ್ನ ಮಾಡಿ ಮುಗಿಸೋವರೆಗೂ ಸುಮ್ಮನೆ ಕೂರಲ್ಲ. ಅಮ್ಮನಿಗೋಸ್ಕರ ಪ್ರಾಣನೇ ಕೊಡ್ತೀವಿ ಅಂತ ಏನು ಪಾಯಸ ಮಾಡಲ್ಲ. ಏನಮ್ಮ, ನೀವು ಹಿಂಗೆ ರಿಲ್ಯಾಕ್ಸ್ ಮಾಡಿ, ನಾನು ಹಿಂಗೆ ಹೋಗಿ ಹಂಗೆ ಪಾಯಸ ಮಾಡ್ಕೊಂಡ್ಬರ್ತೀನಿ. ಓಕೆ, ಜಸ್ಟ್ ರಿಲ್ಯಾಕ್ಸ್. ಹ್ಞೂ, ಸೈಡ್ಗೆ ಹೋಗು.
ಸಿನಿಮಾ ಕತೆ ಇದ್ದಂಗ ಐತಲ್ಲ ನಿಮಗೆ ನೀನು ಹೇಳ್ತಿರೋದು ಸಂಭು ಕೆಲವಂಕಿತ ನಮ್ಮ ಜೀವನದಾಗ ನಡೆಯೋದೆಲ್ಲ ಸಿನಿಮಾಗಿಂತ ಐಟೆನ್ಸ್ ಅನ್ನಾಗಿ ಇರ್ತೈತ್ಕಲ್ಲ ಮೊದಲು ಆ ಚೇಳು ಕಚ್ಚಿರೋ ಕಳ್ಳಿನ ನೋಡು ಮಬ್ಬ ಯಾರು ಅನಿಕನ ಅವಳೆಯ ನಿಂಗೆ ಗೊತ್ತಾ ಸಂಭು ಅವಳು ಮಾಡಿರೋ ಪ್ಲಾನು ಪುಸ್ತಕ ಅಂತ ಹಾಳಾಗೋಗೈತೆ ಅವಳು ಮುಖ ನೋಡ್ಬೇಕಲ್ಲ ಸಖತ್ ಮಜಾ ಆಯ್ತು ಅನಿಕನ್ ಮುಖ ನೋಡಕ್ಕೆ ನಂಗೆ ಏನು ಇಷ್ಟನೇ ಇಲ್ಲ ನೀನು ಸುಮ್ಕೆ ಬಾ ಓ ಕಂಪ್ಲೀನ್ ಮಾತಾಡು ಸುಮ್ಮ ಏಯ್ ಸುಮ್ಮನೆ ನನ್ನ ಜೊತೆ ಕಂಪ್ನಿಗೆ ಬಾರ್ಲ ನಿಂಗೆ ಒಂದು ಒಳ್ಳೆ ಆಟ ತೋರಿಸ್ತೀನಿ ನಾನು ಬರಕಿಲ್ಲ ಏಯ್ ನಿಂಗೆ ಒಂದು ಒಳ್ಳೆ ಮಜಾ ತೋರಿಸ್ತೀನಿ ಸುಮ್ಮಕೆ ಬಾರ್ಲ ಬಾ ಏಯ್ ಏನಾಯ್ತವೆ ನಿಂಗೆ ಯಾಕೆ ಹಿಂಗೆ ನಗ್ತಿದ್ಯಾ ಸಂಭು ಏನ್ ತಮಾಷೆ ಅಂತ್ಯಾ ಅಯ್ಯೋ ಅಯ್ಯೋ ಪಾಪ ಕಲ ನಮ್ಮ ಅನಿಷ್ಟದ ಮುಖನ ನೋಡಕ್ಕೆ ಆಯ್ತಿರ್ಲಿಲ್ವಂತೆ ಆ ಎಂಗೇಜ್ಮೆಂಟ್ ಡ್ರೆಸ್ ಆಗೂ ಫುಲ್ ಫೀಲಿಂಗ್ ಎಲ್ಲ ಇದ್ಲಂತೆ ನಮ್ಮ ರಚನಾ ಹೇಳಿದ್ಲು ಏಯ್ ಏಯ್ ನಿಲ್ಸೆ ನಗುನ ನಿನ್ ಹುಚ್ಚತನ ತೋರ್ಸಕ್ಕೆ ಬೇರೆ ಜಾಗ ಸಿಗ್ಲಿಲ್ವಾ ಹೋಗಿ ಆ ಕಡೆ ಅನಿಸ್ತಾ ಅನಿಕಾ ಮನೆಗೆ ಅತಿಥಿ ಬಂದವ್ರೆ ವಸಿ ಡೀಸೆಂಟ್ ಆಗಿ ನಡ್ಕೊಳ್ಳೋದು ಕಲ್ತ್ಕ ನಾನು ನಾನ್ ಇಡಿಯಟ ಲೂಸ್ ಲೂಸ್ ಆಗಿ ಆಡ್ತಿರೋದು ನೀನು ಸಂಭು ಪಾಪ ಕಲ್ಲ ನಮ್ಮ ಅನಿಕಾ ಅವಳು ಅನ್ಕೊಂಡಿದ್ ಒಂದುವೆ ನೆರವೇರ್ತಾ ಇಲ್ಲ ಅಂತ ನಿಜವಾಗ್ಲೂ ಪ್ರಸ್ಟ್ರೆಸನ್ಗೆ ಹೋಗ್ಬಿಟ್ಟವಳೆ ದೇವ್ರು ಅಂತ ಒಬ್ಬ ನೋನಲ್ಲ ಅವ್ನು ನೋಡ್ಕತಾನ್ ಬಿಡು ಏಯ್ ಏನು ದೇವ್ ನೋಡ್ಕೊಳ್ಳೋದು ನಮ್ ಮನೆ ವಿಷಯ ಮಾತಾಡಕ್ಕೆ ನೀವ್ ಯಾರು ಹೋಗಿ ಇಲ್ಲಿಂದ ನೋಡ್ದ ನೋಡ್ದ ಇಳು ಪ್ರಸ್ಟ್ರೆಸ್ ಆಗ್ತವಳೆ ನೀ ಒಳಿದ್ ಸರಿನೇ ಕಲ್ಲ ದೇವ್ರು ಅವ್ರವ್ರ ಯೋಗ್ಯತೆಗೆ ಏಟೋ ಆಟೇ ಕೊಡ್ತಾನೆ ಏಯ್ ಎಷ್ಟೇ ಕೊಬ್ಬು ನಿನ್ನ ಅಲ್ಲಿ ನಡೆದಿದ್ದು ನಾಟಕದ ಎಂಗೇಜ್ಮೆಂಟ್ ಅಂತ ಎಲ್ರಿಗೂ ಗೊತ್ತು ಒಂದ್ ವೇಳೆ ನಿಜನೇ ಆಗ್ಬೇಕು ಅಂತಿದ್ರೆ ಕತೆ ಬೇರೆನೆ ಇರ್ತಿತ್ತು ಓಹೋ ಸಂಭು ಗೆಪ್ತಿ ಆಯ್ತಾ ಎಂಟನೇ ಕ್ಲಾಸಿನ ನಾಲ್ಕನೇ ಪಾಠ ಅದನ್ನೇ ಹೇಳ್ತವಳ ಕಳ ನಮ್ಗೆ ಅದೇ ಕಲ ನರಿಗೆ ದ್ರಾಕ್ಷಿ ಎಟಕ್ಲಿಲ್ವಂತೆ ಎಟಕ್ದೇ ಇದ್ದ ದ್ರಾಕ್ಷಿ ಉಳಿ ಅಂತೆ ಅದನ್ನೇ ನಮ್ಗೆ ಹೇಳ್ತವಳೆ ನಿಂಗಿ ಅತ್ತಿಯಾಗ ಆಡ್ತಿದ್ಯಾ ನೀನು ಈ ಅನಿಕಾ ತಾಳ್ಮೇಲಿದ್ದಾಳೆ ಅಂತ ಅಡ್ವಾಂಟೇಜ್ ತಗೋಬೇಡ ಅನಿಕಾ ನೀನು ತಾಳ್ಮೆಯಿಂದಾನೇ ಇರ್ಬೇಕು ನಿಂಗ್ ಬೇರೆ ಆಪ್ಷನ್ನೇ ಇಲ್ಲ ಋಷಿ ನನ್ ಬೇಡ ಅಂತ ನಾನು ಯಾವತ್ತೋ ಡಿಸೈಡ್ ಮಾಡಿದೀನಿ ನೀನ್ ನನ್ ಬಗ್ಗೆ ಹೀಗೆ ಅನ್ಕೊಂಡಿದ್ರೆ ನಾನೇನು ಮಾಡಕ್ಕಾಗಲ್ಲ ಸಂಭು ದ್ರಾಕ್ಷಿ ಏಟ್ ಉಳಿ ಆಯ್ತು ನೋಡ್ಲ ಬಾಯ್ ಮುಚ್ಕೊಂಡ್ ಹೋಗೇ ಇಲ್ಲಾಂದ್ರೆ ಸರಿಯಾಗಿ ಬಾರಿಸ್ತೀನಿ ಆಹಾ ಬಾರಿಸ್ತಾಳಂತೆ ಇಲ್ಲಿ ಕೈ ಎತ್ತ ನೋಡಮ್ಮ ಹೋಗ್ಗೆಲ್ಲೇ ಏನಾಯ್ತು ಯಾಕೆ ಜಗಳ ಆಡ್ತಿದ್ದೀರಾ